4 ಗಂಟೆ ಬಿರಿಯಾನಿ ತಿನ್ನಕ್ಕೆ ಸಕ್ಕದಾಗಿದೆ ಎನರ್ಜಿ ಬಂತು. ಹಾಯ್ ಹಲೋ ನಮಸ್ತೆ. ಇವತ್ತು ನಾವು ಹೋಗ್ತಾ ಇದೀವಿ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನಾನು ಹೇಳಲ್ಲ, ನನ್ನ ಹೆಂಡತಿ ಹೇಳ್ತಾಳೆ. ಏನಕ್ಕೆ ಅಂತಂದ್ರೆ ಇವಾಗ ಟೈಮ್ ಎಷ್ಟಾಗಿದೆ ಅಂದ್ರೆ 4 ಗಂಟೆ. ಅಂದ್ರೆ ಇದನ್ನ ಬೆಳಗಿನ ಜಾವ 4 ಗಂಟೆ ಅನ್ನೋದ ಅಥವಾ ಮಧ್ಯರಾತ್ರಿ 4 ಗಂಟೆ ಅನ್ನೋದ ಅಂತ ಗೊತ್ತಿಲ್ಲ ಸತ್ಯವಾಗ್ಲು. ಇವಾಗ ನನ್ನ ಹೆಂಡತಿ ಹತ್ರ ಹೋಗಿ ಕೇಳೋಣ ಎಲ್ಲಿಗೆ ಹೋಗ್ತೀವಿ ಅಂತ. ಇಲ್ಲೋಡಿ, ನನ್ನನ್ನ ಬೆಳಗಿನ ಜಾವ 3 ಗಂಟೆಗೆ ಎಬ್ಸಿದಾಳೆ ಇವಳ ಅಜ್ಜಿ. ಹೆಂಗ್ ಮಲ್ಕೊಂಡವಳು ನೋಡಿ ಹೇಳಿ. ಇವಾಗ ಒಂದ್ ಸಿಕ್ಕಿದೆ ಚಾನ್ಸ್. ಇಲ್ಲೋಡು ನೋಡು, ಆನಲ್ಲಿದೆ. ಓಕೆ, ಬೆಳಗಿನ ಜಾವ ನನ್ನನ್ನ 3 ಗಂಟೆಗೆ ಎಬ್ಸಿ 4 ಗಂಟೆ ಆಗಿದೆ, ಎಲ್ಲ ರೆಡಿ ಆಗಿ ಏನ್ ನಿದ್ದೆ ಮಾಡ್ತಿದ್ಯಾ? ಹೌದು, ಸ್ವಲ್ಪ ನೀ ಬರೋದ್ ಲೇಟ್ ಆಯ್ತಲ್ಲ, ನಿದ್ದೆ ಬಂತು. ಹೌದೌದು, ರೆಡಿ ಆಗದ್ ನಾನಾ? ನೀನ್ ರೆಡಿ ಆಗಿ ಕೂತಿರೋದೇ ಲೇಟು. ಓಕೆ, ಇವಾಗ ಹೇಳು ಎಲ್ಲಿಗೆ ಹೋಗ್ತಾ ಇದೀವಿ? ಇಷ್ಟು ಬೆಳಗ್ಗೆ ಬೆಳಗ್ಗೆ ಬೇಗ ಬೇಗ ನೀ ಎಬ್ಸಿ ರೆಡಿ ಮಾಡ್ಸಿದ್ಯಲ್ಲ, ಕರೆಕ್ಟಾಗಿ ಹೇಳು. 4 AM ಬಿರಿಯಾನಿ ತಿನ್ನಕ್ಕೆ. 4 AM ಬಿರಿಯಾನಿ, 4 AM ಬಿರಿಯಾನಿ ಅಂತ ಹೇಳ್ತಿ? ಇಲ್ಲ, ಆಲ್ರೆಡಿ ಟೈಮ್ 4 ಗಂಟೆ 10 ನಿಮಿಷ ಆಗಿದೆ. 4 AM ಬಿರಿಯಾನಿ, ಓಕೆ. ಎಲ್ಲಿ ಎಲ್ಲಿ ಕೊಡಿಸ್ತೀಯಾ ಹೇಳು ಬೇಗ. ಎಲ್ಲ ಇಲ್ಲೇ ಹೇಳಿದ್ರೆ ಯಾರು ಬೋರ್ ಹೊಡೆಯಲ್ವಾ ಆಡಿಯನ್ಸ್ ಗೆಲ್ಲ? ಬಾ, ಹೋಗ ಕರ್ಕೊಂಡು ಹೋಗ್ತೀನಿ ಗೊತ್ತಾಗುತ್ತೆ. ನಡಿ ನೋಡಿ, ನಾನು ಸುಳ್ಳು ಹೇಳಿಲ್ಲ. ಇವಾಗ ಬೆಳಗಿನ ಜಾವ 4 ಕಾಲ ಆಯ್ತು ನೋಡಿ, ಕಳ್ಳಂತರ ನಿಧಾನಕ್ಕೆ ಗಾಡಿ ತೆಗಿತಾವೆ. ಜಾಸ್ತಿ ಮಾತಾಡ್ಬೇಡ, ಕೇಳತ್ತೆ ಡಿಸ್ಟರ್ಬ್ ಆಗುತ್ತೆ ಯಾರಿಗಾದ್ರೂ. ಎಲ್ಲರೂ ಎದ್ದು ಬಿಡ್ತಾರೆ, ನನ್ನ ಹಸ್ಬೆಂಡ್ಗೆ ಯಾರೇನಾರು ಅನ್ಕೊಂತಾರೋ ಯಾರಿಗಾರು ಡಿಸ್ಟರ್ಬ್ ಆಗೋದೆ ಅನ್ನೋದೇ ಜಾಸ್ತಿ ಇರುತ್ತೆ. ನಡಿ ಹೋಗೋಣ ಬೇಗ, ಸ್ಟಾರ್ಟ್ ಮಾಡು. ಇವಾಗ ಹೋಗ್ತಾ ಇದೀವಿ. ಎಷ್ಟು ಚಳಿ ಅಂದ್ರೆ 4 ಗಂಟೆಗೆ ದೊಡ್ಡ ಚಳಿ. ನೀನ್ ಮಾತಾಡೋದು ನಿನ್ ಮಾತಾಡೋದು ಕೇಳಿಸ್ಕೊಳಕಾಗದೆ, ನಿನ್ ಮಾತನ್ನ ಕೇಳಿಸ್ಕೊಳಕಾಗದೆ ನಾಳೆ ಅಂತ ಹೇಳ್ತಾ ಇದೆ. 4 ಗಂಟೆಗೆ ಎದ್ದಳದೇ ಚಳಿ, ಇನ್ನು ಎದ್ದು ಟ್ರಾವೆಲ್ ಮಾಡೋದ್ ಇದ್ಯಲ್ಲ ಬಾಬಾ, ಇನ್ನು ಚಳಿ. ನಾವು ಬಂದಿದೀವಿ ಮೈಸೂರ್ ಮಟನ್ ಪಲಾವ್ಗೆ. ಇದಿರೋದು ಆಂಜನೇಯ ನಗರ್ ಇಟ್ಮಡು ಮುಖ್ಯ ರಸ್ತೆಯಲ್ಲಿ ಬನಶಂಕರಿಯಲ್ಲಿ ಇರೋದು. ಸೊ ಇಲ್ಲಿ ಸಕದಾಗಿರುತ್ತೆ ಅಂತ ಟೇಸ್ಟ್ ತುಂಬಾ ಜನ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, ನನ್ನ ವೈಫ್ ಹೆಂಗ್ ಕಾಯ್ತಾ ನಿಂತಿದ್ದಾಳೆ. ಬೇಬೆ ರೆಡಿನಾ ತಿನ್ನಕ್ಕೆ? ಬೇಗ ಬಾ, ಹೊಟ್ಟೆ ಸಿದ್ಧಿದೆ ಅಂತಾಳೆ. ರೆಡಿ ರೆಡಿ ರೆಡಿ. ಇವಾಗ ಬಂದು ಕೂತಿದೀವಿ, ಆರ್ಡರ್ ಮಾಡಿದ್ದಾಳೆ. ಬೇಬಿ ಏನ್ ಆರ್ಡರ್ ಮಾಡಿದ್ಯಾ? ಇಲ್ಲಿ ಏನ್ ಸ್ಪೆಷಲ್ ಅಂತಂದ್ರೆ, ಒಂದು ಮಟನ್ ಬಿರಿಯಾನಿ ತಗೊಂಡ್ರೆ ಒಂದು ಚಿಕನ್ ಬಿರಿಯಾನಿ ಫ್ರೀ, ಅದನ್ನ ಆರ್ಡರ್ ಮಾಡಿರೋದು. ಹೌದಾ? ಓ ಸೂಪರ್ ಸೂಪರ್. ಹಾಗಾದ್ರೆ ಮಟನ್ ಬಿರಿಯಾನಿ ನಂಗ ಅಲ್ಲ ಅಲ್ಲ, ನನಗೆ ನಿಂಗೆ ಚಿಕನ್ ಬಿರಿಯಾನಿ ಇಷ್ಟೇ. ಆಹಾಹಾ, ನೋಡಿ ನೋಡಿ ಹೆಂಗ್ ಹೆಂಗ್ ಬಾರಿಸ್ತಾ ಇದ್ದಾಳೆ ಅಂದ್ರೆ. ಇವಳು ತಿಂತಿರೋದು ನೋಡ್ರೇನೆ ಸಕ್ಕತ್ತಾಗಿದೆ ಅಂತ ಅನ್ಸುತ್ತೆ ನಂಗೆ ಗೊತ್ತು. ಪಕ್ಕ ನೀವು ನೋಡೋರ್ಗೆ ಪಕ್ಕ ಬಂದು ತಿನ್ಬೇಕು ಅಂತ ಅನ್ಸ್ಬಿಡುತ್ತೆ. ಸರಿ ಬಿಡು, ಏನೇನು ಆರ್ಡರ್ ಮಾಡಿದ್ಯಾ? ನೀನ್ ಏನೇನು ತಾಂಡಿದ್ಯಾ ಹೇಳು. ನಾನು ಮಟನ್ ಲೆಗ್ ಸೂಪ್, ಓಕೆ, ಮಟನ್ ಬಿರಿಯಾನಿ, ಓಕೆ, ಮಟನ್ ಚಾಪ್ಸ್, ಇಡ್ಲಿ ಮತ್ತೆ ಮಟನ್ ಗ್ರೇವಿ. ಓ, ಮಟನ್ ಚಾಪ್ಸ್ ಅಲ್ವಾ? ಮಟನ್ ಚಾಪ್ಸ್ ಅದು. ಇದು ಮಟನ್ ಫ್ರೈ. ಮಟನ್ ಫ್ರೈ, ಓಕೆ, ಮಟನ್ ಫ್ರೈ, ಇದು ಮಟನ್ ಚಾಪ್ಸ್. ಓಕೆ, ಟೇಸ್ಟ್ ಎಲ್ಲ ಹೆಂಗಿದೆ? ಎಲ್ಲ ಐಟಮ್ಸ್ ಕೂಡ ಸಕ್ಕದಾಗಿದೆ. ಒಂದ್ಸಲ ಬಂದು ತಿಂದ್ರೆ ಮತ್ತೆ ಬರ್ಬೇಕು ಅಂತ ಖಂಡಿತ ಅನ್ಸುತ್ತೆ. ಓಕೆ, ಟೇಸ್ಟ್ ಮಾಡಿ ನೋಡೋಣ. ಓಕೆ, ರೈಸ್ ರೈಸ್ ಹೆಂಗಿದೆ ಟೇಸ್ಟ್ ಎಲ್ಲ? ರೈಸ್ ಅಷ್ಟೇ, ಬಿರಿಯಾನಿ ಮಟನ್ ಸ್ವಲ್ಪ ಪೀಸ್ ಮುರ್ಕೊಂಡು ತಿಂತಿದ್ರ? ನೆಕ್ಸ್ಟ್ ಫ್ರೈ ಹೆಂಗಿದೆ ಟೇಸ್ಟ್? ಎಲ್ಲ ಚೆನ್ನಾಗಿದೆ, ಮಟನ್ ಫ್ರೈ ಕೂಡ ಚೆನ್ನಾಗಿದೆ. ಓಕೆ, ತಟ್ಟೆ ಇಡ್ಲಿ ಬಿಸಿ ಬಿಸಿ ಗ್ರೇವಿ ಹಾಕ್ಬಿಟ್ರಂತ. ಓಕೆ, ಫೈನಲ್ ಆಗಿ ಏನ್ ಹೇಳ್ತೀಯ ನಿಮ್ಗೆ? ಅದೇ ಹೇಳ್ತಿದ್ದೀನಿ, ಎಲ್ಲ ಐಟಮ್ಸ್ ಸಕ್ಕತ್ತಾಗಿದೆ, ಒಂದ್ಸಲ ಬಂದು ತಿಂದ್ರೆ ಮತ್ತೆ ತಿನ್ಬೇಕು ಅಂತ ಖಂಡಿತ ಅನ್ಸುತ್ತೆ. ನನ್ನ ಐಟಮ್ಸ್ ಎಲ್ಲ ಕೇಳ್ದಲ್ಲ, ಇವಾಗ ನೀನೇನ್ ಆರ್ಡರ್ ಮಾಡಿ ಹೇಳು. ಇಲ್ಲ, ನೀನ್ ಮಟನ್ ಎಲ್ಲ ನೀನ್ ಇಟ್ಕೋ, ಚಿಕನ್ ಎಲ್ಲ ನನಗೆ ಕೊಟ್ಟವಳೆ. ಏನ್ ಮಾಡೋಣ, ಪರವಾಗಿಲ್ಲ. ನಂಗೆ ಆಕ್ಚುಲಿ ಮಟನ್ ಗಿಂತ ಚಿಕನ್ನೇ ಜಾಸ್ತಿ ಇಷ್ಟ ಆಗೋದು. ನಾನು ಚಿಕನಲ್ಲಿ ಚಿಕನ್ ಬಿರಿಯಾನಿ ತಗೊಂಡಿದ್ದೀನಿ, ಕಬಾಬ್ ತಗೊಂಡಿದ್ದೀನಿ, ಅದಾದಮೇಲೆ ಇಡ್ಲಿ ವಿತ್ ಚಿಕನ್ ಚಾಪ್ಸ್ ತಗೊಂಡಿದ್ದೀನಿ, ಅದಾದಮೇಲೆ ಮಟನ್ನಲ್ಲಿ ಒಂದೇ ಒಂದು ಕಾಲು ಸೂಪು. ನನಗೆ ಇದರಲ್ಲಿ ಮೇಯ್ನಾಗಿ ಟೇಸ್ಟ್ ಫಸ್ಟು ಕಾಲು ಸೂಪೇ ಟ್ರೈ ಮಾಡ್ತೀನಿ ನಾನು. ಸಕ್ಕದಾಗಿದೆ, ಏನು ಹೇಳ್ತಾರೆ, ಸೂಪು ನೀಟಾಗಿ ಫ್ಲೇವರ್ಡಾಗಿ ಅಂಟ್ಕೊಂಡಿದೆ, ಮತ್ತು ಖಾರ ಖಾರವಾಗಿದೆ, ಸಕ್ಕದಾಗಿದೆ, ನೀಟಾಗಿ ಬೆಂದಿದೆ ಮೇಯ್ನಾಗಿ. ಇನ್ನು ರೈಸು
ರೈಸು ಇದು ನಿಜ ಹೇಳಿದ್ರೆ ಮಟನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಇಲ್ಲ ಬಿರಿಯಾನಿ ಅಲ್ಲ ಪಲಾವ್ ಅಂತ ಕರೀತಾರೆ ಖಾರ ಅನ್ನೋದು ಇರಲ್ಲ ಇವಾಗ ಬಿರಿಯಾನಿ ಐಟಮಲ್ಲಿ ಖಾರ ಇರುತ್ತೆ ಅದು ತಿನ್ನಕ್ಕೆ ಸ್ವಲ್ಪ ಎದೆಯೆಲ್ಲ ಉರಿಯೋದು ಆ ಥರ ಆಗುತ್ತೆ ಸೊ ಇದರಲ್ಲಿ ಖಾರ ಅನ್ನೋದಿಲ್ಲ ಸಾಫ್ಟ್ ಆಗಿದೆ ತುಂಬಾ ಚೆನ್ನಾಗಿದೆ ಟೇಸ್ಟಿ ಆಗಿದೆ ಅದು ಬಿಟ್ಟರೆ ಇಲ್ಲ ಕಬಾಬ್ ಅಂತೂ ಆಕ್ಚುಲಿ ನಿಜ ಹೇಳಬೇಕು ನನ್ನ ಫೇವ್ರೇಟ್ ಇದು ಕಬಾಬು ಎಲ್ಲರೂ ಕಬಾಬ್ ಅನ್ನೋದು ಆರ್ಡರ್ ಮಾಡೇ ಮಾಡ್ತೀವಿ ಅದು ಬಿಟ್ಟರೆ ಇಡ್ಲಿಗೆ ಇದ್ರಿ ನೋಡಿ ಗುಲಾ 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 ಅಂತಿದೆ ಎಷ್ಟು ಮೆತ್ತು ಮೆತ್ತಿಗಿದೆ ಇಡ್ಲಿ ಇದನ್ನು ಹೆಂಚ್ಕೊಂಡು ಸದಾ ಇದೆ ಸೀರಿಯಸ್ಲಿ ಗ್ರೇವಿ ಗ್ರೇವಿ ಅಂತೂ ಮಸ್ತಾಗಿದೆ ಸದಾ ಇದೆ ನನಗಂತೂ ಪ್ರತಿಯೊಂದು ಐಟಮ್ ಇಷ್ಟು ಯಾರು ಆರಾಮ್ಸಾಗಿ ನೀವು ಒಂದ್ಸಲ ಬಂದೆ ಅಷ್ಟೇ ಎಂಟು ಹೇಳಿದಾಗ ಪದೇ ಪದೇ ಮಾಡ್ತಾನೆ ಇರ್ತೀರ ಸಕಲ ನನಗಂತೂ ತುಂಬ ಇಷ್ಟ ಆಯ್ತು ಕೊನೆಗೂ ಆಸೆ ನೆರವೇರ್ಬಿಡ್ತು ಯಾಕಂದ್ರೆ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ 4 AM ಬೆಳಗಿನ ಜಾವ ಬಂದು ಈ ಥರ ಬಿರಿಯಾನಿ ತಿಂದಿದ್ದು ಹೆಂಗನ್ನಿಸ್ತು ಈ ಎಕ್ಸ್ಪೀರಿಯನ್ಸು ಸೂಪರ್ ಆಗಿತ್ತು ಆಕ್ಚುಲಿ ನಾವು ಯಾವಾಗಲಿಂದ ಅನ್ಕೊಂತ ಇದ್ವಿ ಹೋಗಿ ತಿನ್ಬೇಕು ತಿನ್ಬೇಕು ಅಂತ ಹೇಳ್ಬಿಟ್ಟು ಬಟ್ ಇವಾಗ ಕಾಲ ಕೂಡ ಬಂತು ನನಗದು ಸಖತ್ ಅಂದ್ರೆ ಸಖತ್ ಇಷ್ಟ ಆಯ್ತು ಒಳ್ಳೆ ಒಳ್ಳೆ ಎನರ್ಜಿ ಬಂತು ಬಟ್ ಇವಾಗ ಸ್ವಲ್ಪ ನಿದ್ದೆ ಬರ್ತಾ ಇದೆ ಮಟನ್ ಬಿರಿಯಾನಿ ತಿಂದು ಅದೇ ಇನ್ನೇನು ಇದು ಮೇಲೆ ಇನ್ನೇನು ಅದೇ ಕೆಲಸ ಅಲ್ಲ ಹೇಳೋದು ತಿನ್ನೋದು ಮಲ್ಗೋದು ಆಮೇಲೆ ಇನ್ನೊಂದು ಅಷ್ಟೇ ಸೀರಿಯಸ್ಲಿ ಬೆಳಗಿನ ಜಾವ ಬಂದು ಬಿರಿಯಾನಿ ತಿನ್ನೋದು ಸದ್ಯವಾಗ್ಲಿ ಆ ಕಾನ್ಸೆಪ್ಟೇ ನನಗೆ ಗೊತ್ತಿರಲಿಲ್ಲ ಬಟ್ ಇವತ್ತು ಬಂದು ತಿಂದ್ಮೇಲೆ ಗೊತ್ತಾಯ್ತು ಅದಂತ ಸಕ್ಕದಾಯಿತು ತುಂಬಾ ಇಷ್ಟ ಆಯಿತು ನೀವು ಸಹ ಬಂದು ಟ್ರೈ ಮಾಡಿ ಮೇನಾಗಿ ಮೈಸೂರು ಮಟನ್ ಪಲಾವ್ ಅಲ್ಲಿ ಟೇಸ್ಟ್ ಸಕ್ಕದಾಯಿತು ನಾವು ಸಹ ಟ್ರೈ ಮಾಡಿದ್ವಿ ಬಂಚಂಗ್ರಲ್ಲಿ ಇರೋದು ನೀವು ಸಹ ಬಂದು ಟ್ರೈ ಮಾಡಿ ಹೀಗೆ ನಮ್ಮ ಚಾನಲ್ ನೋಡ್ತಾ ಇರಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮರೆಯಕ್ಕೆ ಹೋಗ್ಬಿಡಿ ಥ್ಯಾಂಕ್ ಯು ಸೋ ಮಚ್ ಬಾಯ್.